ನಮಸ್ತೆ ಎಲ್ರಿಗೆ. ಇವತ್ತು ಮಹಾಶಿವರಾತ್ರಿ. ಮಹಾಶಿವರಾತ್ರಿಯ ಪ್ರಯುಕ್ತ ಎಲ್ರಿಗೂ ಶುಭಾಶಯಗಳು. ಮಹಾಶಿವರಾತ್ರಿಯ ಪ್ರಯುಕ್ತ ಕೆಲವರು ಉಪವಾಸ ಮಾಡ್ತಾರೆ. ಉಪವಾಸ ಮಾಡಿದರೆ ದೇಹ ಶುದ್ಧಿ ಆಗ್ತದೆ. ಕೆಲವರು ಭಜನೆ ಮಾಡ್ತಾರೆ. ಭಜನೆ ಮಾಡಿದರೆ ಮನ ಶುದ್ಧಿ ಆಗ್ತದೆ. ಭಜನೆ ಸಹ ಮಾಡಿ ಉಪವಾಸ ಸಹ ಮಾಡಿ ಒಳ್ಳೆಯದು. ಆದರೆ ಈ ಶಿವರಾತ್ರಿಯ ಸಂದರ್ಭದಲ್ಲಿ ಶಿವನ ಬಗ್ಗೆ ಹೇಳ್ತೇನೆ, ಒಂದೆರಡು ಮಾತನ್ನು ಹೇಳ್ತೇನೆ ನಾನು. ಈಶ್ವರ, ಈಶ್ವರನ ದೊಡ್ಡ ಕುಟುಂಬ. ಈಶ್ವರನಿಗೆ ಒಬ್ಬ ಮಗ ಗಣಪತಿ, ಗಣಪತಿಗೆ ವಾಹನ ಇಲಿ, ಗಣಪತಿಯ ಹೊಟ್ಟೆಯಲ್ಲಿ ನಾಗರಾವ್. ಆ ನಾಗರಾವ್ ಯಾವಾಗಲೂ ಇಲಿಯನ್ನು ನೋಡ್ತಾ ಇರೋದು, ಯಾವಾಗ ಈ ಇಲಿಯನ್ನು ತಿನ್ನುವುದು ಅಂತ. ನಂತರ ಇನ್ನೊಬ್ಬ ಮಗ ಷಣ್ಮುಖ, ಷಣ್ಮುಖನ ವಾಹನ ನವಿಲು. ನವಿಲು ಯಾವಾಗಲೂ ಹೊಂಚು ಹಾಕ್ತಾ ಇರ್ತದೆ, ಯಾವಾಗ ಈ ಹಾವನ್ನು ಹಿಡಿಯುವುದು ಅಂತ. ನಂತರ ಈಶ್ವರನಿಗೆ ಇಬ್ಬರು ಹೆಂಡತಿಯರು, ಒಬ್ಬಳು ಒಬ್ಬಳನ್ನು ತೊಡೆ ಮೇಲೆ ಕುಳ್ಳಿರಿಸಿದ್ದಾನೆ, ಒಬ್ಬಳನ್ನು ತಲೆ ಮೇಲೆ ಇಟ್ಕೊಂಡಿದ್ದಾನೆ. ತೊಡೆಯ ಮೇಲೆ ಪಾರ್ವತಿ, ತಲೆ ಮೇಲೆ ಗಂಗೆ. ಆ ಗಂಗೆ ಪಾರ್ವತಿಯನ್ನೇ ಇಣುಕುದು, ಪಾರ್ವತಿ ಮೇಲೆ ಗಂಗೆಯನ್ನೇ ಇಣುಕುದು. ಯಾವಾಗ ನಾವು ಜಗಳ ಮಾಡುವುದು ಅಂತ ಹೆಂಗಸರ ಸ್ವಭಾವ. ಹೀಗೆ ಈಶ್ವರನ ದೊಡ್ಡ ಕುಟುಂಬ, ಕುಟುಂಬದಲ್ಲಿ ಎಲ್ಲರೂ ಕಾಯ್ತಾ ಇರ್ತಾರೆ, ಜಗಳ ಯಾವಾಗ ಮಾಡುವುದು ಅಂತ. ಆದರೆ ಈಶ್ವರ ಮಹಾನ್ ನಾಯಕ, ಸಮಚಿತ್ತ, ದೃಢಚಿತ್ತ, ಧ್ಯಾನಿ. ಹಾಗೆ ಮತ್ತೆ ಕೆಲವರು ಹೇಳ್ತಾರೆ ಏನಂತ ಹೇಳಿದ್ರೆ, ಈ ಇಷ್ಟು ದೊಡ್ಡ ಜಗಳ ಸಂಸಾರದಲ್ಲಿ ಅವನು ವಿಷ ಕುಡ್ದ ಅಂತ. ಅವನಿಗೆ ನೀಲಕಂಠ ಅಂತ ಹೆಸರುಂಟು ವಿಷ ಕುಡ್ದದ್ರಿಂದ. ಆ ವಿಷವನ್ನು ಕುಡ್ದಿದ್ದಾನೆ. ಆದರೆ ಈಶ್ವರ ದೇವರು ಮಹಾನ್ ನಾಯಕ, ಮಹಾನ್ ತಪಸ್ವಿ. ಹಾಗೆ ಅದನ್ನು ಕುಡಿಯದೆ ಗಂಟಲಲ್ಲಿ ಇಟ್ಕೊಂಡಿದ್ದಾನೆ. ಈ ಜಗಳ ಸಂಸಾರದಲ್ಲಿ ವಿಷ ಕುಡಿಯದೆ ಮತ್ತೇನು ಮಾಡೋದಪ್ಪ ಅಂತ. ಹಾಗೆ ಕೆಲವರು ಹೇಳ್ತಾರೆ ಹಾಸ್ಯವಾಗಿ ವಿಷ ಕುಡ್ದ ಅಂತ. ಆದರೆ ಅದರ ಅರ್ಥ, ಸಂಸಾರದಲ್ಲಿ ಯಾವುದೇ ಕಷ್ಟ ಇದ್ದರೆ ಸಹ ಅದನ್ನು ಬೇರೆಯವ್ರ ಹತ್ರ ಹೇಳಬಾರ್ದು, ಅದನ್ನು ಗಂಟಲಲ್ಲೇ ಇಟ್ಕೊಳ್ಬೇಕು. ಕೆಳಗೆ ಸಹ ಹೋಗಬಾರ್ದು, ಬೇರೆಯವರಿಗೂ ಹೇಳಬಾರ್ದು. ಹಾಗೆ ಸಮಚಿತ್ತವಾಗಿ ಗೊಂದಲ ಇಲ್ಲದೆ ಟೆನ್ಷನ್ ಮಾಡದೆ ಅದನ್ನು ಅವರೇ, ಯಾವುದೇ ಜಗಳ ಆಗದೆ ಪರಿಹಾರ ಮಾಡಬಲ್ಲಂತಹ ಸಾಧಕ ಈಶ್ವರ. ಹಾಗೆ ಅಂತಹ ನಾಯಕನ ಗುಣ ಈ ದಿನ ಎಲ್ಲರೂ ಆ ನಾಯಕತ್ವವನ್ನು ಪಡಿಬೇಕು. ಈಶ್ವರನಿಗೆ ಮಾತ್ರ ಆ ಇದರ ಜಗಳದ ಸಂಸಾರದಲ್ಲಿ ಆ ಸಮಸ್ಯೆಗೆ ಪರಿಹಾರ. ಏನು ಪರಿಹಾರ ಅಂದರೆ, ಅವನೇ ದೊಡ್ಡ ಧ್ಯಾನಿ, ಸಮಚಿತ್ತ, ಶಾಂತ, ಮುನಿಯ ಗುಣ ಸಹ ಉಂಟು ಈಶ್ವರನಲ್ಲಿ. ಹಾಗೆ ಎಲ್ಲ ಗುಣಗಳು ಇದ್ದದ್ರಿಂದ ಅಲ್ಲಿ ಎಷ್ಟು ಕಾದಾಟ ಮಾಡ್ತೇವೆ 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 ಅಂತ ಹೇಳಿದ್ರು ಅಲ್ಲಿ ಕಾದಾಟ ಆಗೋದಿಲ್ಲ. ಆ ನಾಗರಾವು ಸಹ ಒಂಥರ ನಿಶ್ಚಲವಾಗಿ ಇರ್ತದಂತೆ. ಇಲಿ ಸಹ ಅಡ್ಡಾಡ್ತಾ ಇಲ್ಲ, ಅದು ಸಹ ಒಂಥರ ನಿಶ್ಚಲವಾಗಿರ್ತದಂತೆ. ಹಾಗೆ ಈ ಹೆಂಗಸರು ಸಮೇತ ಕಾದಾಟ ಮಾಡ್ತಾ ಇಲ್ಲ, ಅವರು ಸಹ ಆರಾಮದಲ್ಲಿ ಇರ್ತಾರಂತೆ. ಹಾಗೆ ಅಂತಹ ಜಗಳ ಸಂಸಾರದಲ್ಲಿ ಈಶ್ವರ ಸಮಚಿತ್ತ, ದೃಢಚಿತ್ತ, ಮುನಿ, ಶಾಂತ ಮನಸ್ಸಿನಿಂದ ಇರ್ತಾನೆ ಅಂತ ಹೇಳಿದರೆ ಆ ಗುಣವನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಅರ್ಪಿಸ್ತೇನೆ.